नमस्कार वीडियो नोड़ आत्मीय वीक्षक हृदयपूर्वक धन्यवाद वीडियो हेकोड़ा अंदर उद्योग महिता दी एो जन युवक युवतियों शिक्षण वंचितर उद्योग वंचितर उद्योग पड़ी खातुर सिखापटे स्टडी मन कुर्थी इवती दिन ऐन हेकोड़ा अंदर उद्योग महित प्रति क्षण निम्बा वीडियो महिता हेल्ता प्रतियो वीडियो तपलारदे नोड़ा वीडियो के सब्सक्राइब बटन का क्षर सब्सक्रेबरी बाजू गंटी बरत सब्सक्रेबा मेलिन गंटी बारिट्रप साकु नानस वीडियो निम्ब फोन मेले हल्दी मनगी ऊर् हो रही एलि निम्ब फोन मेले नोटिफिकेशन बंद ना यहा वीडियो यूट्यूब अपलोडो आवेन मेसेज बंद निम्न स्क्रीन मेले ओपन मू उद्योग महित उद्योग के अर्जी सलि उद्योग पड़ीबी केंद्र सरकार आगिरबहुदु राज्य सरकार आगिरबहुदु इन्नितर निगम आगिरबहुदु प्रतियोंदु इलाकेयिंद बरुवंत होस होस नेमकातिगळ बग्गे माहिति कंप्लीट आगि कोड्ता इर्तीनि नानु माडुवंत वीडियोस गळन्नु कंप्लीट आगि नोडि अति हेच्चु जनरिगे ई वीडियो शेर माडोदर मुखांतर एल्लरिगू माहिति तलुपलि एष्टो जन युवक युवतियरु उद्योग पडिबेकु अंत कातुरदल्लि कायता इर्तारे प्रतियोब्बरिगू हेल्प आगलि अन्नो उद्देशदिंद नानु ई तरह वीडियोस मुंदे तर्ता दयविट्टु निम्म सपोर्ट कूड़ा नन्गे तुंबा इंपार्टेंट आगिरुत्ते वीडियो नोडिद कूडले हागे बिडबाडदे निमगे इष्ट आयितु अंद्रे इष्ट माड्रि एनादरू नन्न जोते मातड्बेकित्तु अंद्रे गुरु नायनेक्स अंत हेळि इंस्टाग्राम ऐडि इर्तदे अल्ली बरि अवाग नन्न जोते नीवु कंप्लीट आगि मातड्बहुदु नानु निम्म कूड 24 अवर्स नानु इंस्टाग्राम अल्ली निमगे सिग्ता इर्तीनि वीक्षकरे नोडोण इवत्तु यावो इलाकेयल्लि यावो उद्यान कल्प माडिदारे अन्नो माहिति कोड्ता इर्तीनि दयविट्टु आग्ले हेळ्कोड्ता इदीनि सब्सक्राइब माडिल्ल अंद्रे दयविट्टु सब्सक्राइब माड्कोळ्ळि वीडियो केळगे सब्सक्राइब अन्नो बटन कानिस्तद सब्सक्राइब माड्कोरि बाजू ओंदु गंटी बर्तद मेलिन गंटी बार्स बिट्रप्प अंद्रे साकु ना माडुवंत एल्ला वीडियोस गळ माहिति निम्म फोन मेले बर्तद नावु एनु माड्तीवि अंद्रे 5-600 रूपायि कोट्टु इंटरनेट रीचार्ज माड्कोंडु वीडियो गळन्न बेरे बेरे अननेसेसरी वीडियोस गळन्न नोडि इवत्तिन दिनमानदोळगे इंटरनेट अन्न वेस्ट आगि बळके माड्ता इर्तीवि हागागि यावदे कारणक्कू आ तर वेस्ट आगि बळके माडदे उपयुक्तवादंत माहिति तिळ्कोळ्ळोकोस्कर इवत्तु इंटरनेट नावु यूस माड्बेकागिदे हौदिल्ल वीक्षकरे नोडोण याव उद्य माहितियन्न डिग्री मुगिसिदवरु यार मुगिसिदवरु एसएसएलसी मत्ते पीयूसी डिग्री पास आदवरिगे बैंक नेर नेमकातिगे अर्जी आह्वानिसलागिदे अंद्रे बैंक ओळगडे निम्म जिल्ले ओळगागिरबहुदु अथवा निम्म तालूकदोळ आगिरबहुदु अथवा निम्म हळ्ळि ओळगागिरबहुदु बैंक इवाग याव बैंक अन्नोदु कूड केळगडे हेळ्तीनि निमगे गोत्तागतिदेया एसएसएलसी मुगिसोरु अर्जी सल्लिसबहुदु पीयूसी आदवरु सल्लिसबहुदु डिग्री पास आदवरु कूड बैंक नेर नेमकातिगे अर्जीन आह्वानिसलागिदे नीवु अर्जीन तप्पलारदे सल्लिसुत्तीरि अन्नो भावनेयिंद वीडियोन माड्ता इद्दीनि केळगडे बडवन बर्तिद्दाने इल्लि नोडबहुदु सिद्धसिरि सौहार्द सरकारी नियमित ಯಾವುದು ಸಿದ್ದಸಿರಿ ಸೌಹಾರ್ದ ಸರ್ಕಾರಿ ನಿಯಮಿತ ವಿಜಯಪುರ ಅಡಿಯಲ್ಲಿ ಕರ್ನಾಟಕ ರಾಜ್ಯದಂತ ಇಲ್ಲಿ ನೋಡಿ ವಿಜಯಪುರದ ಅಡಿಯಲ್ಲಿ ಓಕೆ ಬ್ರಾಂಚ್ ಮೇನ್ ಬ್ರಾಂಚ್ ಇರೋದು ಸಿದ್ದಸಿರಿ ಸೌಹಾರ್ದ ಸರ್ಕಾರಿ ಪತ್ತ ಬ್ಯಾಂಕ್ ಇರೋದು ಬಿಜಾಪುರದಲ್ಲಿ ಇದರ ಬ್ರಾಂಚಸ್ ಗಳು ಕರ್ನಾಟಕ ತುಂಬಾ ಇದಾವೆ ಕರ್ನಾಟಕ ರಾಜ್ಯದಂತ ಪ್ರಾರಂಭವಾಗಿರುವ ನೂತನ ಶಾಖೆಗಳಲ್ಲಿ ಎಲ್ಲ ನೂತನ ಶಾಖೆಗಳಲ್ಲಿ ಯಾರಿಗೆ ಗೊತ್ತು ನಿಮ್ಮೂರೊಳಗೆ ಈ ಬ್ಯಾಂಕ್ ಪ್ರಾರಂಭ ಆಗ್ತಿತ್ತು ಅಂದ್ರೆ ನಿಮ್ಮೂರೊಳಗೆ ಉದ್ಯೋಗ ಸಿಗ್ಬಿಡುತ್ತೆ ನಿಮಗೆ ಹೌದಿಲ್ಲ ರೀ ನಿಮ್ಮೂರೊಳಗೆ ನೀವು ಇರುವಂತ ಊರೊಳಗೆ ನಾಳೆ ದಿವಸ ಸಿದ್ದಶ್ರೀ ಸೌಹಾರ್ದ ಸರ್ಕಾರಿ ನಿಯಮಿತ ಬ್ಯಾಂಕ್ ಓಪನಿಂಗ್ ಆಗಬಹುದು ಅವಾಗ ನಿಮಗೆ ಅಲ್ಲೇ ಉದ್ಯೋಗ ಸಿಗ್ಬಿಡುತ್ತೆ ಹೌದಿಲ್ಲ ರೀ ಹಾಗಾಗಿ ದಯವಿಟ್ಟು ಇದರ ಮೇಲೆ ಗಮನ ಇರಲಿ ವಿಡಿಯೋ ಪೂರ್ತಿ ನೋಡಿ ಎಲ್ಲಾ ಮಾಹಿತಿ ಗೊತ್ತಾಗ್ಬಿಡುತ್ತೆ ಎಲ್ಲಿ ಸಿದ್ದಶ್ರೀ ಸೌಹಾರ್ದ ಸರ್ಕಾರಿ ಸಹಕಾರಿ ನಿಯಮಿತ ವಿಜಯಪುರದ ಅಡಿಯಲ್ಲಿ ಕರ್ನಾಟಕ ರಾಜ್ಯದಂತ ಪ್ರಾರಂಭವಾಗಲಿರುವ ನೂತನ ಶಾಖೆಗಳಲ್ಲಿ ಕಾರ್ಯನಿರ್ವಹಿಸಲು 135 ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದ್ದು ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಜೊತೆಗೆ ತಮ್ಮ ಸ್ವವಿವರವುಳ್ಳ ಸಂಪೂರ್ಣ ಮಾಹಿತಿ ಭಾವಚಿತ್ರದೊಂದಿಗೆ ಕೇವಲ ನಕಲು ಪ್ರತಿಗಳನ್ನು ಮಾತ್ರ ಲಗತ್ತಿಸಪಡಿಸಿದ ಕೊನೆಯ ದಿನಾಂಕ 11/11/2021 ರೊಳಗೆ ಈ ಕೆಳಗಿನ ವಿಳಾಸಕ್ಕೆ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ ವಿಳಾಸ ಕೂಡ ನಾನು ಕೊಡ್ತೇನೆ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 135 ಹುದ್ದೆ ಇರುತ್ತೆ ಉದ್ಯೋಗ ಸ್ಥಳ ಕರ್ನಾಟಕ ರಾಜ್ಯದಂತ ಇರುತ್ತೆ ನೆಕ್ಸ್ಟ್ ವಿದ್ಯಾರ್ಹತೆ ಬಂದ್ಬಿಟ್ಟು ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಹುದ್ದೆಗಳಿಗೆ ಅನುಗುಣವಾಗಿ 10ನೇ ತರಗತಿ ಪಾಸ್ ಆಗಿರಬೇಕು ಐಟಿಯ ಪಾಸ್ ಆಗಿರಬೇಕು ಬಿಎಸ್ಸಿ ಅಗ್ರಿ ಒಳಗೆ ಕೂಡ ಪಾಸ್ ಆಗಿರಬಹುದು ಎಂಎಸ್ಸಿ ಅಗ್ರಿ ಮುಗಿಸಿರಬೇಕು ಕೆಮಿಸ್ಟ್ರಿ
ಕೆಮಿಸ್ಟ್ರಿ ಮತ್ತೆ ಬಿ ಎಂ ಬಿ ಎಂ ಬಿ ಎ ಮಾರ್ಕೆಟಿಂಗ್ ಒಳಗೆ ನಾಲೆಜ್ ಇರಬೇಕು, ಎಂ ಬಿ ಎ ಮಾರ್ಕೆಟಿಂಗ್ ಮುಗಿಸಿರ್ಬೇಕು, ಡಿ ಫಾರ್ಮಸಿ ಮುಗಿದವರು ಕೂಡ ಇದೆ, ನೆಕ್ಸ್ಟ್ ಬಿ ಫಾರ್ಮಸಿ ಕೂಡ ಉದ್ಯೋಗಾವಕಾಶ, ಬಿ ಕಾಮ್ ಆದವರು ಕೂಡ ಅರ್ಜಿ ಸಲ್ಲಿಸಬಹುದು, ಬಿ ಸಿ ಆದವರು ಕೂಡ ಸಲ್ಲಿಸಬಹುದು, ಬಿ ಬಿ ಆದವರು ಕೂಡ ಅರ್ಜಿ ಸಲ್ಲಿಸಬಹುದು, ಎಂ ಕಾಮ್ ಆದವರು ಕೂಡ ಅರ್ಜಿ ಸಲ್ಲಿಸಬಹುದು, ಎಂ ಬಿ ಎ ಎಂ ಸಿ ಎ ಸಿ ಎ ಮತ್ತೆ ಎಡಿಟರ್ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ವಿದ್ಯಾರ್ಹತೆ ಹೊಂದಿರೋರು ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ವಯೋಮಿತಿ ಬಂದ್ಬಿಟ್ಟು ಮೇಲ್ಕಾಣಿಸಿದ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕನಿಷ್ಠ 19 ವರ್ಷ ಪೂರೈಸಿರಬೇಕು, ಗರಿಷ್ಠ 50 ವರ್ಷದ ಒಳಗಿನವರು ಕೂಡ ನಾವು ಅರ್ಜಿಯನ್ನು ಸಲ್ಲಿಸಬಹುದು. 19ನೇ ವರ್ಷದಿಂದ 50 ವರ್ಷದ ಒಳಗಿರೋರು ಅರ್ಜಿಯನ್ನು ಸಲ್ಲಿಸಬಹುದು, ಹುಡುಗರು ಸಲ್ಲಿಸಬಹುದು, ಹುಡುಗಿಯರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ಕೆಳಗಡೆ ಬಂದ್ಬಿಟ್ಟು ವೇತನ ಶ್ರೇಣಿ ಏನಿರತ್ತಪ್ಪ, ಪೇಮೆಂಟ್ ಏನು ಕೊಡ್ತಾರೆ ಇವರು, ಹುದ್ದೆಗಳಿಗೆ ಅನುಗುಣವಾಗಿ ವೇತನ ಶ್ರೇಣಿಯನ್ನು ಈ ಕೆಳಗಿನಂತೆ ನಿಗದಿಪಡಿಸಲಾಗಿದೆ, ಆಲ್ರೆಡಿ ನಿಗದಿಪಡಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸಿಬ್ಬಂದಿ ತರಬೇತಿ ಅಧಿಕಾರಿ ಹುದ್ದೆಗಳಿಗೆ 25,000 ಪೇಮೆಂಟ್ ಇರುತ್ತೆ, ಆಂತರಿಕ ಲೆಕ್ಕ ಪರಿಶೋಧಕರು ಹುದ್ದೆಗಳಿಗೆ 21,000 ಇರುತ್ತೆ, ನೆಕ್ಸ್ಟ್ ಮಾನವ ಸಂಪನ್ಮೂಲ ಅಧಿಕಾರಿಗಳು ಹುದ್ದೆಗೆ 21,000 ಇರುತ್ತೆ, ಸಾಲ ಹಾಗೂ ಮುಂಗಡ ವಿಭಾಗ ಮಹಾಪ್ರಬಂಧಕರು ಹುದ್ದೆಗಳಿಗೆ 25,000 ರೂಪಾಯಿ ಇರುತ್ತೆ, ಮಾರಾಟ ಅಧಿಕಾರಿಗಳ ಹುದ್ದೆಗೆ 25,000 ಇರುತ್ತೆ, ಹಿರಿಯ ಅಧಿಕಾರಿಗಳ ಹುದ್ದೆಗೆ 18,000 ಇರುತ್ತೆ, ಕಿರಿಯ ಅಧಿಕಾರಿಗಳ ಹುದ್ದೆಗೆ 15,000 ಇರುತ್ತೆ, ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರ ವಿತರಕರ ಹುದ್ದೆಗೆ 18,000 ಪೇಮೆಂಟ್ ಇರುತ್ತೆ, ಸಿದ್ಧಸಿರಿ ಕೋಲ್ಡ್ ಸ್ಟೋರೇಜ್ ಹುದ್ದೆಗಳಿಗೆ 18,000 ಪೇಮೆಂಟ್ ಇರುತ್ತೆ, ಸಿದ್ಧಸಿರಿ ಕೃಷಿ ಸೇವಾ ಕೇಂದ್ರ ಹುದ್ದೆಗಳಿಗೆ 18,000 ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಎಲೆಕ್ಟ್ರಿಷಿಯನ್ ಹುದ್ದೆಗಳಿಗೆ 12,000, ವಾಹನ ಚಾಲಕರು ಸಿಪಾಯಿ ಹುದ್ದೆಗಳಿಗೆ, ನೋಡಿ ಇವತ್ತಿನ ದಿನ ಎಷ್ಟೋ ಯುವಕರು ವಾಹನ ಚಲಾಯಿಸುವುದು ಮತ್ತೆ ಬಹಳ ಅವ್ರಿಗೆ ಇಂಟ್ರೆಸ್ಟ್ ಆಗಿರುತ್ತೆ, ಎಲ್ಲ ಹುಡುಗರು ಇವತ್ತು ಗಾಡಿ ಹೊಡಕತ್ತಾರೆ, ಎಲ್ಲಾನು ಕೂಡ ಡ್ರೈವಿಂಗ್ ಮಾಡ್ಬೇಕು ಅಂತ ತುಂಬಾ ಆಸೆ ಪಟ್ಟಿರ್ತಾರೆ, ಅವ್ರಿಗೆ ಕೂಡ ತುಂಬಾ ಹೆಲ್ಪ್ ಆಗ್ಬೋದು ಇದು. ವಾಹನ ಚಾಲಕರು ಮತ್ತೆ ಸಿಪಾಯಿ ಹುದ್ದೆಗಳಿಗೆ 12,000 ಪೇಮೆಂಟ್ ಇರುತ್ತೆ, 50 ವರ್ಷ ತನಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಗೊತ್ತಾಗ್ತಿದೆಯಾ, ವಯಸ್ಸಾಗಿದೆ ಅಂತ ತಲೆ ಕೆಡಿಸ್ಕೋಬೇಡಿ, 50 ವರ್ಷ ಒಳಗಿನವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಭದ್ರತಾ ಸಿಬ್ಬಂದಿ ಸೆಕ್ಯೂರಿಟಿ ಗಾರ್ಡಿಗೆ 12,000 ಪೇಮೆಂಟ್ ಇರುತ್ತೆ. ಈ ನೇಮಕಾತಿಯು ಕುರಿತು ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಕಂಡೆ ನೀಡಿರುವ ಅಧಿಕೃತ ಅಧಿಸೂಚನೆ ಡೌನ್ಲೋಡ್ ಮಾಡಿಕೊಂಡು ಓದಬಹುದು ಅಂತ ಹೇಳ್ತಾ ಇದ್ದೀನಿ. ಅದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ಇವಾಗ. ಅರ್ಜಿ ಶುಲ್ಕ ಏನಿರ್ತದಪ್ಪ ಅಂದ್ರೆ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ₹200 ಡಿ ಡಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ₹200 ನೀವು ಡಿ ಡಿಯನ್ನು ಕಟ್ಟಬೇಕಾಗತ್ತೆ. ಎಲೆಕ್ಟ್ರಿಷಿಯನ್, ವಾಹನ ಚಾಲಕರು, ಸಿಪಾಯಿ ಮತ್ತು ಭದ್ರತಾ ಸಿಬ್ಬಂದಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಡಿ ಡಿ ಶುಲ್ಕ ಇರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ವಚ್ಛ ಹೇಳಕತ್ತಾರ ಅವರು. ನೆಕ್ಸ್ಟ್ ಕೆಳಗಡೆ ಬಂದ್ಬಿಟ್ಟು ಆಯ್ಕೆ ವಿಧಾನ ಯಾವ ಥರ ಇರುತ್ತೆ ಅಂದ್ರೆ, ಅರ್ಜಿ ಸಲ್ಲಿಸಿದ ಅರ್ಹ ಅಭ್ಯರ್ಥಿಗಳನ್ನು ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುವುದು. ಇಲ್ಲಿ ನೋಡಿ, ಯಾವುದೇ ರೀತಿಯಿಂದ ಎಕ್ಸಾಮ್ ಅವರು ಏನು ಕಾಂಪಿಟೇಟಿವ್ ಎಕ್ಸಾಮ್ ಸ್ಪರ್ಧಾತ್ಮಕ ಪರೀಕ್ಷೆ ಯಾವುದೂ ಇಲ್ಲ ಇದ್ರೊಳಗೆ, ಮತ್ತೆ ಮೆರಿಟ್ ಲಿಸ್ಟ್ ಮೇಲೇನು ಇಲ್ಲ, ನಿಮ್ಮ ಪರ್ಸೆಂಟೇಜ್ ಜಾಸ್ತಿ ಆದ್ರೆ ಕೆಲಸ ಸಿಗತ್ತೆ ಆ ಥರ ಯಾವುದೂ ಇಲ್ಲ, ನಿಮ್ಮ ಏನಿರುತ್ತದೆ ಸಂದರ್ಶನದಲ್ಲಿ ಆಯ್ಕೆ ಮಾಡಲಾಗುತ್ತದೆ. ನೀವು ಸಂದರ್ಶನಕ್ಕೆ ಯಾವ ತರ ಅಲ್ಲಿ ನಿಮ್ಮ ಬಿಹೇವ್ ಇರುತ್ತೆ ಅದರ ಮೇಲೆ ನಿಮಗೆ ಆಯ್ಕೆ ಮಾಡಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಬಂದ್ಬಿಟ್ಟು, ಅರ್ಜಿ ಯಾವ ತರ ಸಲ್ಲಿಸಬಹುದು ಅಂತ ಹೇಳ್ತಾ ಇದ್ದೀನಿ. ಸಿದ್ಧಸಿರಿ ಸೌಹಾರ್ದ ಸರ್ಕಾರಿ ನಿಯಮಿತ ವಿಜಯಪುರ ಆಡಳಿತ ಕಚೇರಿ, ಸಿದ್ದೇಶ್ವರ ದೇವಾಲಯ ಆವರಣ, ಸಿದ್ದೇಶ್ವರ ಮುಖ್ಯ ರಸ್ತೆ ವಿಜಯಪುರ ಅಂತ ಹೇಳ್ತಾ ಇದ್ದೀನಿ. 586101 ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಪ್ರಮುಖ ದಿನಾಂಕಗಳು ಬಂದ್ಬಿಟ್ಟು ಯಾವಾಗಪ್ಪ ಅಂದ್ರೆ, ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 25 ಅಕ್ಟೋಬರ್ 2021, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನವೆಂಬರ್ 11, 2021 ಕೊನೆಯ ದಿನಾಂಕ ಇರುತ್ತೆ. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 11, 2021 ಕೊನೆಯ ದಿನಾಂಕ ಆಗಿರುತ್ತೆ. ನೆಕ್ಸ್ಟ್ ಇದರ ಕೆಳಗಡೆ ಪಿ ಡಿ ಎಫ್ ಓದಬೇಕಾಗಿತ್ತು ಅಂದ್ರೆ, ಇಲ್ಲಿ ಒಂದು ನೋಟಿಫಿಕೇಶನ್ ಕೂಡ ಇದೆ, ಆಫೀಸ್ ವೆಬ್ಸೈಟ್ನಿಂದ ಒಂದು ಪಿ ಡಿ ಎಫ್ ಕೂಡ ಮಾಡಿದ್ದಾರೆ. ಇದರ ಒಳಗಡೆ ನೀವು ಪ್ರತಿಯೊಂದು ಡೀಟೇಲ್ಸ್ ಅನ್ನ ಪಡಿಬಹುದು. ಇದರ ಲಿಂಕ್ನು ಕೂಡ ನಾನು ಕೊಟ್ಟಿರ್ತೀನಿ. ಓಕೆ, ಇಲ್ಲಿ ಏನೇನು ಎಜುಕೇಶನ್ ಮುಗಿದಿರಬೇಕು ಇದರದೆಲ್ಲ ಡೀಟೇಲ್ಸ್ ಕೂಡ ನಾನು ಏನು ಮಾಡ್ತೀನಿ ಅಂದ್ರೆ, ಈ ಏನು ಇದು ಇದೆಯಲ್ಲ, ಇದು ಯಾವುದು ನೋಟಿಫಿಕೇಶನ್ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ಓದ್ಕೋಬಹುದು ಎಷ್ಟು ಹುದ್ದೆಗಳಿದ್ದಾವೆ ಅನ್ನೋದು ಕೂಡ ಡೀಟೇಲ್ಸ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಕ್ಲಿಯರೆನ್ಸ್ ಇಲ್ಲ, ಕ್ಲಿಯರೆನ್ಸ್ ಮಾಡ್ಕೋಬಹುದು ನೀವು. ಇಲ್ಲಿ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ವಿತರಕರು 5, ಮತ್ತೆ ಹಿರಿಯ ಅಧಿಕಾರಿಗಳು 30 ಈ ತರ ಇದಾವೆ. ಮಾರಾಟ ಅಧಿಕಾರಿಗಳು 30, 25,000 ಪೇಮೆಂಟ್ ಇರುತ್ತೆ. ಮತ್ತೆ ಏನೇನು ಎಜುಕೇಶನ್ ಮುಗಿದಿರಬೇಕು ಅನ್ನೋದು ಕೂಡ ಇಲ್ಲಿ ಅವರು ಕ್ಲಿಯರ್ ಫಿಕ್ಷನ್ ಆಗಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ನೀವು ಏನ್ ಮಾಡಬಹುದು, ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಇಲ್ಲಿ ಈ ಸ್ವವಿವರವುಳ್ಳ ಸಂಪೂರ್ಣ ಮಾಹಿತಿ ಭಾವಚಿತ್ರದೊಂದಿಗೆ ರಿಸ್ಯೂಮ್ ಅನ್ನು ಕಳಿಸಬೇಕಾಗುತ್ತೆ. ನೀವು ಅರ್ಜಿ ಕಳಿಸಬೇಕಾಗಿತ್ತು, ನಾನು ಆಗಲೇ ಹೆಸರು ಕೂಡ ಹೇಳಿದೆ, ನಿಮ್ಮ ರಿಸ್ಯೂಮ್ ಅನ್ನು ಕೂಡ ಅವರಿಗೆ ಕಳಿಸಬೇಕಾಗುತ್ತೆ. ₹2 ಡಿ ಡಿ ಕಟ್ಟಿರುವ ಸಿದ್ಧಶ್ರೀ ಸೌಹಾರ್ದ ಸಹಕಾರಿ LTD ಲಿಮಿಟೆಡ್ ವಿಜಯಪುರ ಅವರ ಹೆಸರ ಮೇಲೆ ನೀವು ಡಿ ಡಿ ಅನ್ನು ಪಾವತಿಸಬೇಕಾಗತ್ತೆ. ಈ ಹೆಸರಿನಲ್ಲಿ ಸಂದಾಯ ಮಾಡಬೇಕು ಅಥವಾ ಸಿದ್ಧಸಿರಿ ಸೌಹಾರ್ದ ಸರ್ಕಾರಿ ನಿಯಮಿತ ಹಣ ಜಮಾ ಮಾಡಿದ್ದ ರಸೀದಿ ಪಡೆಯಬೇಕು ಅಂತ ಹೇಳ್ತಾ ಇದ್ದಾರೆ ಅವರು.
ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಸಿದ್ದಸಿರಿ ಸೌಹಾರ್ದ ಸರ್ಕಾರಿ ನಿಯಮಿತ ವಿಜಯಪುರ ಆಡಳಿತ ಕಚೇರಿ ಸಿದ್ದೇಶ್ವರ ದೇವಾಲಯ ಆವರಣ ಸಿದ್ದೇಶ್ವರ ಮುಖ್ಯ ರಸ್ತೆ ವಿಜಯಪುರ 586101 ಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು ನಿಮ್ಮ ರಿಸ್ಯೂಮ್ ಮಾತ್ರ ಕಳಿಸಬೇಕಾಗಿದೆ ಅಲ್ಲಿ ಏನು ಕಳಿಸುವ ಅವಶ್ಯಕತೆ ಇರೋದಿಲ್ಲ ನಿಮ್ಮ ರಿಸ್ಯೂಮ್ ಮಾತ್ರ ಕಳಿಸಬೇಕಾಗಿರುತ್ತೆ ನೆಕ್ಸ್ಟ್ ಅರ್ಜಿ ಜೊತೆಗೆ ಯಾವುದೇ ಮೂಲ ದಾಖಲೆಗಳನ್ನು ಲಗತ್ತಿಸಬಾರದು ನೋಡಿ ನಿಮ್ಮ ಅರ್ಜಿ ಜೊತೆಗೆ ಯಾವುದೇ ಮೂಲ ದಾಖಲೆಗಳನ್ನು ಸಲ್ಲಿಸಬಾರದು ಅಂತ ಹೇಳ್ತಾ ಇದ್ದಾರೆ ಅವರು ಕೇವಲ ನಕಲು ಪ್ರತಿ ಮಾತ್ರ ಸಲ್ಲಿಸಬಹುದು ನಿಮ್ಮ ಎಜುಕೇಶನ್ ಸರ್ಟಿಫಿಕೇಟ್ ಆಗಿರಬಹುದು ಮತ್ತೆ ನಿಮ್ಮ ರಿಸ್ಯೂಮ್ ಜೊತೆನೆ ನಿಮ್ಮ ರಿಸ್ಯೂಮ್ ಒಳಗೆ ಏನು ಡೀಟೇಲ್ಸ್ ಕೊಡ್ತೀರಾ ಅದರದ್ದೇ ನೀವು ಜೆರಾಕ್ಸ್ ಪ್ರತಿನ ಹಚ್ಚಿ ಅವರಿಗೆ ಕಳಿಸಬೇಕಾಗುತ್ತೆ ಬೈ ಪೋಸ್ಟ್ ಬುಕ್ ಅಂದ್ರೆ ಕಳಿಸಬಹುದು ಅರ್ಜಿ ಜೊತೆಗೆ ಯಾವುದೇ ನಕಲು ಪ್ರತಿ ಸಲ್ಲಿಸಬಾರದು ಕೇವಲ ನಕಲು ಪ್ರತಿ ಮಾತ್ರ ಸಲ್ಲಿಸಬೇಕು ಅಭ್ಯರ್ಥಿಗಳು ಸಂದರ್ಶನೆ ಅಗತ್ಯ ದಾಖಲೆಗಳೊಂದಿಗೆ ಸ್ವಂತ ಖರ್ಚಿನಲ್ಲಿ ಹಾಜರಾಗತಕ್ಕದ್ದು ಅಂತ ಹೇಳ್ತಾ ಇದ್ದಾರೆ ನೆಕ್ಸ್ಟ್ ಸೂಚನೆ ಬಂದ್ಬಿಟ್ಟು ರಾಜ್ಯದ ಯಾವುದೇ ಶಾಖೆಗಳಲ್ಲಿ ಕಾರ್ಯನಿರ್ವಹಿಸಲು ಸಿದ್ಧವಿರುವವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳ್ತಾ ಇದ್ದಾರೆ ಗೊತ್ತಾಗಿದೆ ವೀಕ್ಷಕರೇ ಮತ್ತೆ ಈ ತರ ಹಲವಾರು ವಿಡಿಯೋಸ್ ಗಳನ್ನು ಮಾಡಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ ಪ್ರತಿಯೊಂದು ಜಿಲ್ಲೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಪ್ರತಿಯೊಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರಬಹುದು ಪ್ರತಿಯೊಂದು ಹುದ್ದೆಗಳ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ತರ್ತಾ ಇರ್ತೀನಿ ಪಟಪಟ ಪ್ರತಿಯೊಂದು ಉದ್ಯೋಗಗಳ ಮಾಹಿತಿ ನೀವು ಪಡಿಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕಾ ಆಗ್ಲಿಂದ ಹೇಳ್ಕೊಡ್ತಾ ಇದ್ದೀನಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದ್ರೆ ವಿಡಿಯೋ ಕೆಳಗೆ ಕೆಂಪ್ ಅಕ್ಷರಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತದೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಬಾಜು ಒಂದು ಗಂಟೆ ಬರ್ತದೆ ಮೇಲಿನ ಗಂಟೆ ಬಾರಿಸ್ಬಿಟ್ರಪ್ಪ ಅಂದ್ರೆ ನಾನು ಮಾಡೋದಾ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳ ಮಾಹಿತಿ ಏನಾಗಿರುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬಂದಿರುತ್ತೆ ನೀವು ಮನೆಯಲ್ಲೇ ಕೂತ್ಕೊಂಡು ನಾನು ಮಾಡೋದ ಪ್ರತಿಯೊಂದು ವಿಡಿಯೋಸ್ ಗಳನ್ನು ನೋಡಿ ಮಾಹಿತಿಯನ್ನು ಪಡೆಯಬಹುದು ಗೊತ್ತಾಗಿದೆ ವೀಕ್ಷಕರೇ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ